ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಜಾಯಿನ್ ಟು ಲರ್ನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಸೆಷನ್ನಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳ ಪರೀಕ್ಷೆಗೆ ಯಾವ ವಿಷಯದ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ ಮತ್ತು ಈ ಒಂದು ಹುದ್ದೆಗಳ ನೇಮಕಾತಿ ಯಾವ ರೀತಿ ನಡೆಯುತ್ತೆ, ಈ ವಿಷಯದ ಕುರಿತು ಮಾತನಾಡೋಣ. ಯಾಕೆ ಇದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದೀವಿ ಅಂತಂದರೆ, ರೀಸೆಂಟಾಗಿ ಕರ್ನಾಟಕ ಸರ್ಕಾರ ಈ ಗ್ರಾಮ ಲೆಕ್ಕಾಧಿಕಾರಿ ಅಥವಾ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳ ನೇಮಕಾತಿ ವಿಧಾನದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿರುತ್ತೆ. ಏನು ಬದಲಾವಣೆ ಆಗಿದೆ ಅಂತ ನೋಡೋದಾದರೆ, ಸೊ ಮುಂಚೆ ಈ ಒಂದು ಹುದ್ದೆಗಳಿಗೆ ಒಂದು ದ್ವಿತೀಯ PUCಯಲ್ಲಿ ಗಳಿಸಿದಂತಹ ಅಂಕಗಳ ಆಧಾರದ ಮೇಲೆ ಒಂದು ಸೆಲೆಕ್ಷನನ್ನು ಮಾಡ್ತಾಯಿದ್ರು. ಯಾವುದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ಇರಲಿಲ್ಲ, ಕೇವಲ ದ್ವಿತೀಯ PUCಯಲ್ಲಿ ಏನು ನಾವು ಅಂಕಗಳನ್ನು ತಗೋತೀವಿ ಅದರ ಪ್ರಕಾರ ಮೆರಿಟ್ ಲಿಸ್ಟನ್ನು ಪ್ರಿಪೇರ್ ಮಾಡಿ ನೇಮಕಾತಿಯನ್ನು ಮಾಡ್ತಾಯಿದ್ರು. ಬಟ್ ಇವಾಗ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುವುದರ ಮುಖಾಂತರ ಇಲ್ಲಿ ಯಾವುದರಲ್ಲಿ ವಿಲೇಜ್ ಅಕೌಂಟೆಂಟನ್ನು ಅಥವಾ ವಿಲೇಜ್ ಅಕೌಂಟೆಂಟ್ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳ ನೇಮಕಾತಿಯನ್ನು ಮಾಡ್ಕೊಳ್ಳೋಕ್ಕೆ ಸರ್ಕಾರ ನಿರ್ಧಾರವನ್ನು ಮಾಡಿರುತ್ತೆ. ಸೊ ಹಾಗಾದರೆ ಪ್ರಶ್ನೆ ಬರುತ್ತೆ, ದ್ವಿತೀಯ PUC ಅಂಕಗಳು ಕನ್ಸಿಡರ್ ಆಗೋದಿಲ್ವಾ ಅಂತಂದರೆ, ಕನ್ಸಿಡರ್ ಆಗೋದಿಲ್ಲ, ಕೇವಲ CET ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏನು ಅಂಕಗಳನ್ನು ಪಡ್ಕೋತೀರಾ ಸೊ ಅದರ ಮೇಲೆ ಒಂದು ನಿಮಗೆ ಸೆಲೆಕ್ಷನ್ ಮಾಡ್ತಾರೆ. ಹಾಗಾದರೆ ಎಷ್ಟು ಪತ್ರಿಕೆಗಳಿರುತ್ತೆ, ಯಾವ ವಿಷಯದ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುತ್ತೆ ಅಂತ, ಸೊ ಇಲ್ಲೂ ಕೂಡ ಎರಡು ಪತ್ರಿಕೆಗಳಿರುತ್ತೆ, ಪತ್ರಿಕೆ 1 ಹಾಗೂ ಪತ್ರಿಕೆ 2. ಸೊ ಪತ್ರಿಕೆ 1ರಲ್ಲಿ 4 ಸೆಕ್ಷನ್ ಇರುತ್ತೆ, 100 ಅಂಕಗಳಿಗೆ 4 ಸೆಕ್ಷನ್ಸ್ ಇರುತ್ತೆ. ಸೊ ಸೆಕ್ಷನ್ 1 ಏನು ಹೇಳುತ್ತೆ ಅಂದರೆ, ಸಾಮಾನ್ಯ ಜ್ಞಾನ ಜನರಲ್ ನಾಲೆಡ್ಜ್ ಮೇಲೆ 25 ಅಂಕಗಳಿಗೆ 25 ಪ್ರಶ್ನೆಗಳನ್ನು ಕೇಳ್ತಾರೆ, 1 ಅಂಕ 1 ಪ್ರಶ್ನೆ. ಸೊ ಏನಿದು ಜನರಲ್ ನಾಲೆಡ್ಜ್ ಅಂತಂದರೆ, ಡಿಫ್ರೆನ್ಸ್ ಏನಿದೆ ಜನರಲ್ ನಾಲೆಡ್ಜಲ್ಲಿ, ಈಗ ನೀವು FDAಗೆ ಓದ್ತಾ ಇರ್ತೀರಾ, SDAಗೆ ಜನರಲ್ ನಾಲೆಡ್ಜ್ ಓದ್ತಾ ಇರ್ತೀರಾ, ಸೊ ಅದೇ ರೀತಿಯಾದಂತಹ ಜನರಲ್ ನಾಲೆಡ್ಜ್ ಇಲ್ಲೂ ಕೂಡ ಇರುತ್ತೆ. ಸೊ ಇಲ್ಲೇನು ಬೇರೆ ಇರಲ್ಲ. ಸೊ ಇತಿಹಾಸ, ಭೂಗೋಳ, ಸಂವಿಧಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಅರ್ಥಶಾಸ್ತ್ರ, ಪ್ರಚಲಿತ ಘಟನೆಗಳು, ಸೊ ಇದೇ ಒಂದು ವಿಷಯವನ್ನು ಇಲ್ಲೂ ಕೂಡ ಕೇಳ್ತಾರೆ. ಸೊ ಹಾಗಾದರೆ ನೀವು ಯಾವುದೇ FDA, SDA ಅಥವಾ PSIಗೆ ಪ್ರಿಪೇರ್ ಆಗ್ತಾ ಇದ್ರೂ ಕೂಡ ಸೊ ಇದು ನಿಮಗೆ ಹೆಲ್ಪ್ ಆಗುತ್ತೆ ಸೆಕ್ಷನ್ 1ರಲ್ಲಿ. ಸೆಕ್ಷನ್ 2, ಸೆಕ್ಷನ್ 2 ಏನು ಕೇಳ್ತಾರೆ ಅಂದರೆ, 25 ಅಂಕಗಳಿಗೆ ಕಂಪ್ಯೂಟರ್ ನಾಲೆಡ್ಜ್. ಸೊ ಕಂಪ್ಯೂಟರ್ ನಾಲೆಡ್ಜ್ ಮೇಲೆ 25 ಪ್ರಶ್ನೆಗಳಿರುತ್ತೆ. ಈ ಕಂಪ್ಯೂಟರ್ ನಾಲೆಡ್ಜ್ ಅಂದಮೇಲೆ ನಾವೆಲ್ಲಾದರೂ ಓದಿರ್ತೀವ ಅಂತ, ಸೊ ನೀವು ಇವಾಗ ಲೈಕ್ Group C exam KPSC Group C exam ಓದುವಾಗ ಕಂಪ್ಯೂಟರ್ ನಾಲೆಡ್ಜನ್ನು ಓದ್ತೀರಾ, ಅಲ್ಲೂ ಕೂಡ ಒಂದು ಸೆಕ್ಷನ್ ಇದೆ. ಸೊ ಇಲ್ಲಾಂತಂದರೆ KPTCLನ ಜೂನಿಯರ್ ಅಸಿಸ್ಟೆಂಟ್ ಎಕ್ಸಾಮ್ಗೆ ನೀವು ಏನಾದರೂ ಪ್ರಿಪೇರ್ ಆಗಿದ್ರೆ ಕಂಪ್ಯೂಟರ್ ನಾಲೆಡ್ಜನ್ನು ಓದಿರ್ತೀರಾ, ಲೈಕ್ ಇನ್ಪುಟ್ ಡಿವೈಸಸ್ ಆಗಿರ್ಬೋದು, ಔಟ್ಪುಟ್ ಡಿವೈಸಸ್ಸು, ಹಾರ್ಡ್ವೇರು, ಸೊ ಇವೆಲ್ಲವೂ ಕೂಡ ಕಂಪ್ಯೂಟರ್ ನಾಲೆಡ್ಜ್ ಮೇಲೆ ಪ್ರಶ್ನೆಗಳು ಬರುತ್ತೆ. ಥರ್ಡ್ ಸೆಕ್ಷನ್ ಅಂದ ತಕ್ಷಣ ನಾವು ಎಲ್ಲಿ ಓದ್ತೀವಿ, ಥರ್ಡ್ ಸೆಕ್ಷನ್ ಏನು ಅಂತಂದರೆ ಸಾಮಾನ್ಯ ಕನ್ನಡ ಜನರಲ್ ಕನ್ನಡ ಅಂತ ನಾವು ಕರಿತೀವಿ. ಈ ಜನರಲ್ ಕನ್ನಡದಲ್ಲಿ ನಾವು FDAಯಲ್ಲಿ ಓದಿರ್ತೀವಿ, FDSDಯಲ್ಲಿ Paper 2ಅಲ್ಲಿ ನಾವು ಸಾಮಾನ್ಯ ಕನ್ನಡವನ್ನು ಪ್ರಿಪೇರ್ ಆಗ್ತೀವಿ, ಗ್ರಾಮರ್ ಆಗಿರ್ಬೋದು, ಸಾಹಿತ್ಯಗಳ ಮೇಲೆ ಇವೆಲ್ಲವೂ ಕೂಡ ಬರುತ್ತೆ. ಹಾಗೆ ಸೆಕ್ಷನ್ 4, ಇದು ಜನರಲ್ ಇಂಗ್ಲಿಷ್, ಇದು ಕೂಡ 25 ಅಂಕಗಳು ಇರುತ್ತೆ. ಸೊ ಎಲ್ಲ 4 ಸೆಕ್ಷನ್ಗಳು 25 ಅಂಕಗಳು, ಒಟ್ಟು 100 ಅಂಕಗಳು ಇರುತ್ತೆ. ಹಾಗಾದರೆ ಪತ್ರಿಕೆ 2ರಲ್ಲಿ ಏನು ಕೇಳ್ತಾರೆ, ಇದು ಪತ್ರಿಕೆ 1 ಆಯಿತು, ಇವಾಗ ಪತ್ರಿಕೆ 2ರಲ್ಲಿ ಏನು ಕೇಳ್ತಾರೆ. ಸೊ ಪತ್ರಿಕೆ 2ರಲ್ಲಿ 25 ಅಂಕಗಳಿಗೆ ಅಂಕಗಣಿತದ ಮೇಲೆ ಪ್ರಶ್ನೆಗಳಿರುತ್ತೆ. ಸೊ ಅದಾದಮೇಲೆ 25 ಅಂಕಗಳಿಗೆ ಅಂಕಿ ಅಂಶಗಳ ಮೇಲೆ ಪ್ರಶ್ನೆಗಳಿರುತ್ತೆ. ಇನ್ನು 25 ಅಂಕಗಳಿಗೆ ಒಂದು ಲಾಜಿಕಲ್ ರೀಸನಿಂಗ್ ಇರುತ್ತೆ. ಇನ್ನು 25 ಅಂಕಗಳಿಗೆ ಒಂದು ರೆವೆನ್ಯೂ ಲಾಸ್, ಕಂದಾಯ ನಿಯಮಗಳ ಮೇಲೆ ಪ್ರಶ್ನೆಗಳು ಬರುತ್ತೆ. ಸೊ ಇಲ್ಲಿ Paper 2 ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. Paper 1 ಆಲ್ರೆಡಿ ನಾವು ಈಗ ಓದುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಜೊತೆಗೆ ಫೆಮಿಲಿಯರ್ ಇದೆ. Paper 2ಅಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ನಾವು ರೆವೆನ್ಯೂ ಲಾಸನ್ನು ಎಲ್ಲಿಯೂ ಓದೋದಿಲ್ಲ, ಸೊ ಅದನ್ನು ಸಪ್ರೇಟಾಗಿ ಓದಬೇಕು. ಅದಾದಮೇಲೆ ಲಾಜಿಕಲ್ ರೀಸನಿಂಗನ್ನು ನಾವು ಓದಿರ್ತೀವಿ, ಮೆಂಟಲ್ ಎಬಿಲಿಟಿ ಅಥವಾ ಸಾಲ್ವ್ ಮಾಡುವಾಗ ನೋಡ್ಕೊಂಡಿರ್ತೀವಿ. ಅದು ಬಿಟ್ಟರೆ ಅಂಕಗಣಿತವನ್ನು ಸ್ವಲ್ಪ ಎಕ್ಸ್ಟ್ರಾ ಓದಬೇಕು, ಪ್ಲಸ್ ಅಂಕಿಅಂಶಗಳ ಮೇಲೆ ತಿಳ್ಕೋಬೇಕು. ಸೊ ಅದ್ರ ಬಗ್ಗೆ ಏನೇನು ಅಂಕಿಅಂಶಗಳ ಬಗ್ಗೆ ಏನೇನು ಸಪ್ರೇಟಾಗಿ ವಿಡಿಯೋ ಮಾಡೋಣ. ಅಂಕಿಅಂಶಗಳ ಅಂಡರಲ್ಲಿ ಏನೇನು ಚಾಪ್ಟರ್ಸ್ ಬರುತ್ತೆ ಅಥವಾ ಅಂಕಗಣಿತದ ಅಂಡರಲ್ಲಿ ಏನೇನು ಚಾಪ್ಟರ್ಸ್ ಬರುತ್ತೆ ಅಂತ ಹೇಳಿ ಸಪ್ರೇಟಾಗಿ ಒಂದು ವಿಡಿಯೋಸ್ಗಳನ್ನು ಮಾಡೋಣ. ಸೊ ಇದು ಪತ್ರಿಕೆ 2 ಆಯಿತು. ಪತ್ರಿಕೆ 1ರಲ್ಲಿ 4 ಸೆಕ್ಷನ್ ಇರುತ್ತೆ, ಪತ್ರಿಕೆ 2ರಲ್ಲೂ ಕೂಡ 4 ಸೆಕ್ಷನ್ ಇರುತ್ತೆ. ಸೊ ಇದು ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ಳೋಣ. ಆದರೆ ಅಲ್ಲೊಂದು ಸ್ಕ್ರೀನ್ಶಾಟನ್ನು ನಾನು ಮೆನ್ಷನ್ ಮಾಡಿರ್ತೀನಿ, ಇದು ಕೂಡ ಒಂದ್ಸಲ ನೋಟ್ ಡೌನ್ ಮಾಡ್ಕೋಬೋದು. ಸೊ ಅದಾದಮೇಲೆ ನೇಮಕಾತಿ ಹೇಗೆ ಮಾಡ್ತಾರೆ ಅಂದರೆ, ಈಗ ಒಂದು ಜಿಲ್ಲೆಯಲ್ಲಿ ಒಂದು ವೇಕೆನ್ಸೀಸ್ ಇರುತ್ತೆ. ಎಕ್ಸಾಂಪಲ್, ಈಗ ಯಾದಗಿರಿ ಅಂತ ಅಂದ್ಕೊಳ್ಳೋಣ. ಯಾದಗಿರಿಯಲ್ಲಿ ಒಂದು 30 ಸೀಟ್ಸ್ ಇರುತ್ತೆ. ಆ 30 ಸೀಟ್ಸ್ಗಳಿಗೆ KEA ಪ್ರಾಧಿಕಾರದ ಮೂಲಕ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ.
ಸೊ ಅದಾದ ನಂತರ ಆ ಒಂದು ಪರೀಕ್ಷೆಯಲ್ಲಿ ಏನು ಇವಾಗ ಪೇಪರ್ ಒನ್ ಪೇಪರ್ ಟೂ ಅಲ್ಲಿ ನೀವು ಏನು ಅಂಕಗಳನ್ನು ತಗೋತೀರಾ, ಸೊ ಅದರ ಆದಮೇಲೆ ಅದರ ಪ್ರಕಾರ ಮೆರಿಟ್ ಲಿಸ್ಟನ್ನು ಪ್ರಿಪೇರ್ ಮಾಡಿ ನಿಮಗೆ ನೇಮಕಾತಿಯನ್ನು ಮಾಡ್ತಾರೆ. ಲೈಕ್ ಇವಾಗೇನು ಪ್ರೆಸೆಂಟ್ ಏನು ಕಾಂಪಿಟೇಟಿವ್ ಎಕ್ಸಾಮ್ ಪ್ರೊಸೀಜರ್ ಏನಿದೆ ಅದೇ ರೀತಿ ಇರುತ್ತೆ. ಸೊ ಇಲ್ಲಿ ನೆಗೆಟಿವ್ ಇನ್ಕ್ಲೂಡ್ ಆಗುತ್ತಾ ಆಗಲ್ವಾ ಅನ್ನೋದು ನೆಕ್ಸ್ಟ್ ಒಂದು ಡಿಟೇಲ್ ನೋಟಿಫಿಕೇಶನ್ ಒಂದು ಹೊರಗಡೆ ಬಂತು ಅಂತಂದರೆ ಗೊತ್ತಾಗುತ್ತೆ. ಸದ್ಯಕ್ಕೆ ಇಷ್ಟು ನಿಮಗೆ ಒಂದು ಪ್ರೊಸೀಜರ್ ಇರುತ್ತೆ, ಈ ಮೂಲಕ ನೇಮಕಾತಿ ಆಗುತ್ತೆ, ಇಷ್ಟು ವಿಷಯಗಳನ್ನು ಓದ್ಬೋದು ಅಂತ. ಸೊ ಯಾರಾದರೂ ಈ ವಿಡಿಯೋನ ನೋಡ್ತಾ ಇರೋವಂಥವ್ರು ಮುಂದೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮನ್ನು ಬರಿಬೇಕು ಅಂತ ಅಂದ್ಕೊಂಡಿದ್ರೆ ಏನನ್ನು ಓದಬೇಕು ಏನನ್ನು ಓದಬಾರ್ದು ಅನ್ನೋದು ನಿಮಗೆ ಕ್ಲಿಯರ್ ಇರುತ್ತೆ. ಸೊ ನೀವು ಆಲ್ರೆಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಸನ್ನು ಓದ್ತಾ ಇದ್ರೆ ಅಥವಾ ಬೇರೆ ಬೇರೆ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ರೆ 50% ಆಫ್ ಸಿಲೆಬಸ್ ನೀವು ಆಲ್ರೆಡಿ ಓದ್ತಾ ಇರ್ತೀರ. ಅದರ ಜೊತೆಗೆ ಎಕ್ಸ್ಟ್ರಾ ರೆವಿನ್ಯೂ ಲಾಸನ್ನು ಅಥವಾ ಅಂಕಗಣಿತ ಅಥವಾ ಲಾಜಿಕಲ್ ರೀಸನಿಂಗನ್ನು ಮಾಡ್ತಾ ಇರ್ತೀರ, ಮತ್ತು ಅಂಕಿ ಅಂಶಗಳ ಮೇಲೆ ಸ್ವಲ್ಪ ಎಕ್ಸ್ಟ್ರಾ ತಿಳ್ಕೋಬೇಕಾಗುತ್ತೆ ಅಂತ ಹೇಳ್ತಾ ಇಷ್ಟು ಇವತ್ತಿನ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಆಗಿರುತ್ತೆ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಇದ್ರ ಮೇಲೆ ಕೆಲವೊಂದು ಪರ್ಟಿಕ್ಯುಲರ್ ಆಗಿ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಪ್ರೊಸೀಜರ್ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.